ನಮಸ್ಕಾರ ಬಿ ಎಸ್ ಎನ್ ಎಸ್ ವಿದ್ಯಾರ್ಥಿಗಳೇ, ಇಲ್ಲೊಂದು ಕಾಲ್ ಕೂಡ ಕೇಳಿ, ಸ್ವಲ್ಪ ಕೇರ್ಫುಲ್ ಆಗಿ. ಬಿಎಸ್ಸಿ ನರ್ಸಿಂಗ್ ದಿಸ್ ವೀಕ್. ದಿಸ್ ವೀಕ್ ಮ್ಯಾಮ್? ಹೌದು. ಯಾವಾಗ ಡೇಟ್? ಈ ವಾರದಲ್ಲಿ ಯಾವಾಗಾದ್ರೂ ಬಿಡ್ಬೋದು, ಡೈಲಿ ಚೆಕ್ ಮಾಡ್ತೀರಿ ವೆಬ್ಸೈಟ್? ಓಕೆ ಸರಿ ಮ್ಯಾಮ್, ಥ್ಯಾಂಕ್ ಯು. ಸೊ ಅಂದ್ರೆ ಇದೇ ವಾರ ಯಾಕ್ರಿ, ಇವತ್ತೇ ಬಿಡಬೇಕು? ಅವ್ರು ಆಸ್ ಪರ್ ಆಸ್ ಅವ್ರು ಹೇಳ್ದಂಗೆ ಇವಾಗ ಇನ್ನೊಂದು ವೀಕ್ ಹೇಳ್ತಾರೆ, ಮತ್ತೆ ಅದನ್ನು ಇನ್ನೊಂದು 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 ತಿಂಗಳು ಕಾಯ್ರಿ ಅಂತಾರೆ, ಬಿಟ್ರೆ ಇನ್ನೊಂದು ವರ್ಷ ಕಾಯ್ರಿ ಅಂತಾರೆ. ಏನ್ರಿಪ್ಪ ಅವ್ರು ಹಿಂಗೆ ಮಾಡ್ತಾ ಇದಾರೆ ಪದೇ ಪದೇ? ಬಹಳ ಬೇಜಾರಾಗ್ತಾ ಇದೆ ಇವರು ಕೆಲಸ ಮಾಡೋದಕ್ಕೂ ಅಥವಾ ಏನು ಚೆನ್ನಾಗಿ ಮಾಡ್ತಾರೆ ನೋಡಿ. ಹಲೋ, ಸೀಟ್ ಮ್ಯಾಟ್ರಿಕ್ಸ್ ಬಿಡ್ತಾರಂತೆ, ಆಮೇಲೆ ಅದ್ ಬಿಡ್ತಾರಂತೆ. ಆಯ್ತಾ, ಇವತ್ತು ಬಿಡ್ತಾರಂತ ಸೀಟ್ ಮ್ಯಾಟ್ರಿಕ್ಸ್? ಇನ್ನೊಂದು ವಾರ ವೇಟ್ ಮಾಡಪ್ಪ ಅಂತ ಹೇಳಿದೆ. ಏನೋ ಮೇಡಮ್, ಬಿಡ್ತಾರೆ ಬಿಡ್ತಾರೆ, ವೇಟ್ ಮಾಡಿ ನಾ ಬಿಡ್ತಾರೆ. ಆಯ್ತಾ, ಇನ್ನೊಂದು ವಾರ ವೇಟ್ ಮಾಡಿ ಅಷ್ಟೇ, ಅಷ್ಟೊಳಗೆ ಬಿಟ್ರು ಬಿಡ್ಬೋದು. ನೋಡ್ತಾ ಇರಿ ವೆಬ್ಸೈಟ್ ನೋಡಿ. ಓಕೆ ಮೇಡಮ್. ಮೇಡಮ್ ವೆಬ್ಸೈಟ್ ನೋಡಿ ನೋಡಿ ಸಾಕಾಗಿತ್ತು ನಮಗೆ. ಸೊ ಪ್ಲೀಸ್ ಈ ಕೇದೂರು ಅರ್ಥ ಮಾಡ್ಕೋಬೇಕು, ಇಷ್ಟು ವಿದ್ಯಾರ್ಥಿಗಳು ಫೋರ್ಸ್ ಮಾಡಿ ಇನ್ನೊಂದು ಕಾಲ್ ಕೂಡ ಸೆಂಡ್ ಮಾಡಿದೆ ನಿಮಗೆ, ಸಾಕಷ್ಟು ವಿದ್ಯಾರ್ಥಿಯಲ್ಲಿ ಫೋರ್ಸ್ ಮಾಡಿ ಕೇಳಿದ್ದಾನೆ. ಹೌದಾ? ಸೊ ಅವನು ಕೂಡ ಫಸ್ಟ್ ಆಫ್ ಆಲ್ ಥ್ಯಾಂಕ್ ಯು ಅಂತ ಹೇಳ್ತೇನೆ, ಯಾಕಂದ್ರೆ ನಿಮ್ಮ ಪರವಾಗಿ ಎಷ್ಟು ಒಂದು ಕಷ್ಟದಿಂದ ಕೇಳಿದ್ದಾನೆ. ಹೌದಾ? ಸೊ ಎಲ್ಲರೂ ಕೂಡ ಆದಷ್ಟು ಕೇದೂರು ಅರ್ಥ ಮಾಡ್ಕೋಬೇಕು, ಅದನ್ನು ಯಾಕೆ ಮಾಡ್ತಾ ಇಲ್ಲ ಗೊತ್ತಾಗ್ತಾ ಇಲ್ಲ. ಇಷ್ಟು ಪೇಪರ್ದಲ್ಲಿ ನ್ಯೂಸ್ ಪೇಪರ್ದಲ್ಲಿ ಕೂಡ ಬಂದರೂ ಅವ್ರಿಗೆ ಅದರದ್ದು ವ್ಯಾಲ್ಯೂ ಗೊತ್ತಾಗಿಲ್ಲ, ವಿದ್ಯಾರ್ಥಿಗಳು ಪರದಾಡ್ತಾ ಇದ್ದಾರೆ. ಅಥವಾ ಅಟ್ಲೀಸ್ಟ್ ಒಂದು ಲೈನರ್ ಹಾಕಿಬಿಟ್ರೆ ಮುಗಿದು ಹೋಗುತ್ತೆ. ಬೇಸ್ ಅನ್ಸಂಗ್ ಪ್ಲೀಸ್ ವೇಟ್ ಫಾರ್ ವೇಟ್ ವಿಲ್ ಬಿ ವಿಲ್ ರಿಲೀಸ್ ದ ಆಪ್ಷನ್ ಅಂಡ್ರಿ ಆಟ್ ಎಕ್ಸಾಕ್ಟ್ ಡೇಟ್, ಯಾವಾಗ ಇರಲಿ ಬಟ್ ಡೇಟ್ ಹೇಳ್ಬೇಕು ಅಟ್ಲೀಸ್ಟ್. ಸೊ ಇವತ್ತು ಮನೆ ಹೇಳಿದ್ರು February 16 ಅಂತ ಹೇಳಿದರು. ಓಕೆ. ಸೊ ಇವನ್ ಇನ್ಸ್ಟಾಗ್ರಾಮ್ದಲ್ಲಿ ಕೂಡ ಒಬ್ರು ಸರ್ ಕೂಡ 16 after 15 ಅಂತ ಹೇಳಿದರು. ಅವನು February 10 or 12 ಒಳಗಡೆ ಅಂತ ಹೇಳಿದರು, ಇವಾಗ 15 ಅಂತ ಹೇಳಿದ್ರು. ಓಕೆ ನಂಬಿದ್ವಿ. 16 ಅಂತ ಹೇಳಿದರು, ಓಕೆ ಇನ್ನೂ ಕೂಡ ನಂಬಿದ್ವಿ. ಈಗ ಹಂಗೆ ಇನ್ನೂ ಎಷ್ಟು ಡೇಸ್ ವೇಟ್ ಮಾಡ್ಬೇಕು ವಿದ್ಯಾರ್ಥಿಗಳೇ? ತಪ್ಪಾಗತ್ತೆ, ಆ ರೀತಿ ಮಾಡಬಾರ್ದು ಅವರು. ಸೊ ನಾವು ನಮ್ಮ ಪ್ರಯತ್ನನ ನೀಡಿದ್ದೆ ವಿದ್ಯಾರ್ಥಿಗಳೇ. ಸೊ ನೋಡೋಣ ಯಾವ ರೀತಿ ಅಪ್ಡೇಟ್ಸ್ ಬರುತ್ತಂತೆ.